ದಾಂಡೇಲಿಗೆ ಹೊರಟಿದ್ದೇವೆ. ಈಗ ಸಮಯ 7:20. ದುಡ್ಡು ಮೇಡಮ್, ದುಡ್ಡು ಉಂಟಾ? ಉಂಟಾ ದುಡ್ಡುಂಟು. ಎಂತ ಎಷ್ಟು ತಿಂದಿದ್ಯಾ? ಓ ದೇವರೇ, ಸಾಕ? ಅದೆಂತ ಹೊಟ್ಟೆ ಹಂಡೆ ಮಾರೈತಿ. ರೂಮ್ ಒಳ್ಳೆ ಇದ್ರೆ ಸಾಕು ಮಾರೆ. ಎಷ್ಟು ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಇವ್ರೆ. ಒಂದು 2.5 ಜನ ಬೀಳ್ಬೋದು ಡಮ್ ಅಂತ. ನಮ್ದು ಇಂಡಿಯನ್ಸ್ ಯಾವ್ದಕ್ಕೆ ಬೇಕಾದ್ರೆ ಲೇಟ್ ಮಾಡ್ತಾರೆ, ಊಟಕ್ಕೆ ಮಾತ್ರ ಲೇಟ್ ಮಾಡೋದಿಲ್ಲ. ನಾಯಿ ಅಟ್ಲೀಸ್ಟ್ ಹ್ಞೂ ಅಂತಾದ್ರೆ ಹೇಳ. ಅಲ್ಲ ನಾಯಿಗಳು ಹ್ಞೂ ಅಂತಾದ್ರೆ ಹೇಳ. ಹ್ಞೂ ಎಸ್. ರಾಫ್ಟಿಂಗ್ ಇವತ್ತಿಲ್ಲಂತೆ, ಸಾವು. ಹಾಯ್ ಎಲ್ರಿಗೂ. ಹಾಯ್ ಎಲ್ರಿಗೂ. ಹಾಯ್ ಫ್ರೆಂಡ್ಸ್. ಬಿಡಿಯಾ? ಹಾಯ್ ಎಲ್ರಿಗೂ ನಮಸ್ತೆ. ಗಣೇಶ್ ಕಾರಂತ್ ಮಾತಾಡ್ತಾ ಇರೋದು. ವೆಲ್ಕಮ್ ಬ್ಯಾಕ್ ಟು ಗಣೇಶ್ ಕಾರಂತ್ ಯೂಟ್ಯೂಬ್ ಚಾನಲ್ ಆ್ಯಂಡ್ ಫೇಸ್ಬುಕ್ ಪೇಜ್. ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೇವೆ? ದಾಂಡೇಲಿಗೆ ಹೊರಟಿದ್ದೇವೆ. ಈಗ ಸಮಯ 7:20. ನಾವು ಕುಮಟಾ ದಾಟಿದ್ದೇವೆ. ಬೆಳಿಗ್ಗೆ ಉಡುಪಿಯಿಂದ 5:15 ಹೊರಟದ್ದು. ಹಾಗೆಂತ ಕಾಣೋದಿಲ್ಲಲ್ಲ, ಅದಕ್ಕೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ಕರೆಕ್ಟಾಗಿ ಬೆಳಕು ಬಂದಿದೆ. ಸೊ ನಾವು ಅಂಕೋಲದಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ದಾಂಡೇಲಿಗೆ ಹೋಗ್ತೇವೆ. ಅಂಶ್ ರೆಸಾರ್ಟ್ ದಾಂಡೇಲಿ. ಸರಿ, ಈಗ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡುವಲ್ಲ ಅಂಕೋಲದಲ್ಲಿ. ಇನ್ನೊಂದು 10 ನಿಮಿಷದಲ್ಲಿ ಅಂಕೋಲ ರೀಚ್ ಆಗ್ತೇವೆ. ಬಾಯ್. ಸಮಯ ಕರೆಕ್ಟಾಗಿ 7:15, ಅಂದ್ರೆ ಕರೆಕ್ಟ್ 1.5 ಗಂಟೆ ಜರ್ನಿ ಆಯಿತು. ಅಂಕೋಲ ರೀಚ್ ಆಗಿದ್ದೇವೆ. ಕಾಮತ್ ಉಪಚಾರಲ್ಲಿ ಈಗ ಬ್ರೇಕ್ಫಾಸ್ಟ್ ಮಾಡ್ತೇವೆ. ಸರಿ, ಹೋಗುವ. ದುಡ್ಡು ಮೇಡಮ್, ದುಡ್ಡು ಉಂಟಾ? ದುಡ್ಡುಂಟು. ಸರಿ, ಹೋಗುವ. ಎಂತ ಎಷ್ಟು ತಿಂದಿದ್ಯಾ? ಓ ದೇವರೇ, ಸಾಕ? ಅದೆಂತ ಹೊಟ್ಟೆ ಹಂಡೆ ಮಾರೈತಿ. ನೋಡ್ಲಿಕ್ಕೆ ಮಾತ್ರ ಸಣ್ಣ, ತಿನ್ನೋದು ಮಾತ್ರ ಅಬ್ಬಬ್ಬಬ್ಬ ದೇವರೇ. ಈಗ ಸಮಯ 8:25, ಅಂದ್ರೆ 40 ನಿಮಿಷ ತಿಂದೆವು. ನಾ ತಿಂದದಲ್ಲ, ಇಲ್ಲಿ ಮೇಡಮ್ ಇದಾರಲ್ಲ ಮಹಾತಾಯಿ, ತಿಂದ್ರು ಮಾರ್ರೆ. ಈಗ ಹೊರಡ್ತೇವೆ. ಇನ್ನು 3 ಅವರ್ ಬೇಕು ಅಂಶ್ ರೆಸಾರ್ಟ್ ದಾಂಡೇಲಿಗೆ ರೀಚ್ ಆಗ್ಲಿಕ್ಕೆ. 3 ಅವರ್ ಸರಿ ಆಗದೆ, ಬರುವ. ಬಾಯ್ ಆದ್ರೆ ಹೇಳ ಮಾರೆ, ಇನ್ ತಿನ್ಲಿಕ್ಕಿಲ್ಲ ನಿಂಗೆ. ಏನೋ ಸುಸ್ತಾಯ್ತಾ? ಇಲ್ಲಪ್ಪ, ಕಾಡ್ ಮಿಡ್ಲಲ್ಲಿ ಹೋಗ್ತಾ ಇದೀವಲ್ಲ. ಇನ್ನೆಷ್ಟೊತ್ತುಂಟು? ಅರ್ಧ ಗಂಟೆ ಇರ್ಬೋದು. ಇನ್ನು 50 ಕಿಲೋಮೀಟ್ರಾ? ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಲ್ಲ? ನಂಗೆ ಲವ್ ಆಗೋಯ್ತು. ಇಲ್ಲೇ ಇರಂಗಾದ್ರೆ ಅಂಶ್ ರೆಸಾರ್ಟ್ ಬುಕ್ ಮಾಡೋ ಮುಂಚೆ ಸುಮಾರು ಹುಡುಕಿದ್ದೆವು. ಬೇರೆದು ಲೈಕ್ ಬೈಸನ್, ಹಾರ್ನ್ ಬಿಲ್, ಅದು ಅದರಲ್ಲಿ ಟ್ರೀ ಹೌಸ್ ಎಲ್ಲ ಭಾರಿ ಚಂದ. ಇದು ಪರ್ ಹೆಡ್ 3500 ಅಂಶ್ ರೆಸಾರ್ಟ್, ಅಂದ್ರೆ ಇನ್ಕ್ಲೂಡಿಂಗ್ ಫುಡ್, ಅಂದ್ರೆ ಡಿನ್ನರ್, ಬ್ರೇಕ್ಫಾಸ್ಟ್, ಮತ್ತೆ ಯಾವ್ದು ಬಿಟ್ಟೆ ಲಂಚ್, ಮತ್ತೆ ಕೆಲವೊಂದು ಗೇಮ್ಸ್. ರಿವರ್ ರಾಫ್ಟಿಂಗಿಗೆ ನೀವು ಪೇ ಮಾಡ್ಬೇಕು, ಎಕ್ಸ್ಟ್ರಾ ಪೇ ಮಾಡು. ಬಂದು ತಲುಪಿದ್ದೇವೆ ಅಂಶ್ ರೆಸಾರ್ಟ್. ಇದು ಬೇಸಿಕಲಿ ಮೌಳಂಗಿ ಇಕೋ ಪಾರ್ಕ್ ಹತ್ರ ಬರ್ತದೆ. ರೂಮ್ ಒಳ್ಳೆ ಇದ್ರೆ ಸಾಕು ಮಾರೆ. ಇಷ್ಟು ದೂರ ಬಂದು ರೂಮ್ ಡಬ್ಬ ಥರ ಇದ್ರೆ ತಲೆ ಎಲ್ಲ ಕೆಟ್ಟೋಗ್ತದೆ. ಸ್ವಿಮ್ಮಿಂಗ್ ಪೂಲ್ ಉಂಟು, ಇದು ಮಕ್ಕಳು ಮಾತ್ರ ಬೀಳ್ಬೋದು. ದೊಡ್ಡವ್ರು ಬಿದ್ದರೆ ನೀರು ಪಚಕ್ ಅಂತ ಹೊರಗಡೆ ಬರ್ತದೆ. ಎಷ್ಟು ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಇವ್ರೆ. ಒಂದು 2.5 ಜನ ಬೀಳ್ಬೋದು ಡಮ್ ಅಂತ. ರೂಮಿಗೆ ಹೋಗುವ. ಖುಷಿಯ ವಿಚಾರ ಏನಂತಂದರೆ, ನಮಗೆ ರಿವರ್ ಸೈಡ್ ರೂಮ್ ಸಿಕ್ಕಿದೆ. ತೋರಿಸ್ತೇನೆ ಈಗ. ಇಲ್ಲಿ ನೋಡಿ,
ಅಲ್ಲೇ ಉಂಟಲ್ಲ, ಕಾಣ್ತಾ ಉಂಟಲ್ಲ, ಸಾರಿ ನೋಡಿ, ಇಷ್ಟ ಹತ್ತಿರದಲ್ಲೇ ಉಂಟು ರಿವರ್ ವ್ಯೂ ರೆಸಾರ್ಟು. ಆಹಾ ಹಾ ಸಾಕಪ್ಪ, ಇಷ್ಟು ಸಿಕ್ಕಿದರೆ ಸಾಕು. ಈಗ ಮಧ್ಯಾಹ್ನ ಊಟ ಮಾಡಬೇಕು, ಊಟ ಮಾಡಿ ವಾಟರ್ ಆ್ಯಕ್ಟಿವಿಟೀಸಿಗೆ ಗಣೇಶ್ ಗುಡಿಗೆ ಹೋಗಬೇಕು. ಇಲ್ಲಿ ವಾಟರ್ ಆ್ಯಕ್ಟಿವಿಟಿ ಇಲ್ಲ, ಮೇ ಬಿ ಜಿಪ್ ಲೈನ್ ಮಾತ್ರ ಇರೋದು ಅಂತ ಕಾಣ್ತದೆ. ಬಟ್ ವೆರಿ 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 ಹ್ಯಾಪಿ. ರೂಮ್ಸ್ ಒಳ್ಳೆ ಉಂಟು, ಸಾಕಪ್ಪ, ಚಂದ ರೂಮು. ಸ್ವಯಂ ಕ್ಯಾಫೆಟೇರಿಯಾ. ಎಂತ ಗೊತ್ತುಂಟ ವಿಷಯ, ಈಗ 1:15ಗೆ ಊಟ ಅಂತ ಹೇಳಿದರೆ 1:45ಗೆ ಬರಬಾರ್ದು. ನಮ್ದು ಇಂಡಿಯನ್ಸ್ ಯಾವುದಕ್ಕೆ ಬೇಕಾದ್ರೆ ಲೇಟ್ ಮಾಡ್ತಾರೆ, ಊಟಕ್ಕೆ ಮಾತ್ರ ಲೇಟ್ ಮಾಡೋದಿಲ್ಲ. ನಾವು ಬಂದಾಗ ದೊಡ್ಡ ಕ್ಯೂ, 1:45ಗೆ ನಾವು ಬಂದದ್ದು ಊಟಕ್ಕೆ, ದೊಡ್ಡ ಕ್ಯೂ. ಇನ್ನೊಂದು ಸ್ವಲ್ಪ ಲೇಟ್ ಬಂದರೆ ಊಟ ಎಲ್ಲ ಖಾಲಿ ಆಗಿರ್ತಿತ್ತು. ಈಗ ನಾನೆಂತ ಹಾಕೊಂಡಿದ್ದೇನೆ ಅಂತಂದರೆ ರೊಟ್ಟಿ, ಸೌದೆಕಾಯಿ, ಎಂತ ಪನ್ನೀರ್ ಬಟರ್ ಮಸಾಲ ಮತ್ತು ವೆಜ್ ಸಮಥಿಂಗ್, ಅದು ಎಂತ ಅಂತ ಗೊತ್ತಿಲ್ಲ, ಬಟ್ ಒಳ್ಳೆ ಉಂಟು. ರಿವರ್ ಆ್ಯಕ್ಟಿವಿಟೀಸ್ ಕರೆಕ್ಟಾ? ರಿವರ್ ಆ್ಯಕ್ಟಿವಿಟಿ ಪಾಯಿಂಟ್ ಬೇರೆ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಇವಾಗ ರಿವರ್ ಆ್ಯಕ್ಟಿವಿಟಿ ನಿಮ್ಮ ಪ್ಯಾಕೇಜಲ್ಲೇ ಬರ್ತದೆ, ಲೈಕ್ ಕಯಾಕಿಂಗ್, ಬೋಟಿಂಗು, ಜಾರ್ಬಿಂಗ್, ಆ ಥರದ್ದೆಲ್ಲ. ಬಟ್ ಆ ಆ್ಯಕ್ಟಿವಿಟಿ ಮಾಡಲಿಕ್ಕೆ ಒಂದು ಪಾಯಿಂಟಿಗೆ ಹೋಗಬೇಕು. ಈಗ ನಿಮ್ಮ ರೆಸಾರ್ಟಿಂದ ಅದು ಹತ್ತಿರ ಇದ್ದಷ್ಟು ನಿಮಗೆ ಭಾರಿ ಒಳ್ಳೆಯದು. ನಾನು ಆವಾಗ ಹೇಳಿದ್ದೆ ಸ್ಟಾರ್ಟಿಂಗಲ್ಲಿ, ನಾವು ಬೈಸನ್ ರೆಸಾರ್ಟ್ ಬುಕ್ ಮಾಡಲಿಕ್ಕೆ ಟ್ರೈ ಮಾಡಿದ್ವಿ, ಅದು ಆಲ್ರೆಡಿ ಫುಲ್ಲಾಗಿ ಹೋಗಿತ್ತು ಅಂತ. ರಿವರ್ ಆ್ಯಕ್ಟಿವಿಟಿ ಎಲ್ಲ ಆಗ್ತಾ ಇರೋದು ಬೈಸನ್ನಲ್ಲಿ. ಬಟ್ ಅನ್ಫಾರ್ಚುನೇಟ್ಲಿ ಅಂಚಿಂದ ಬೈಸನ್ 24 ಕಿಲೋಮೀಟ್ರ್. ಸೊ ಅಷ್ಟು ದೂರ ಹೋಗಬೇಕು, ರಿವರ್ ಆ್ಯಕ್ಟಿವಿಟಿ ಮುಗಿಸಿ ವಾಪಸ್ ಬರಬೇಕು. ಸೊ ರಾಫ್ಟಿಂಗ್ ಕೂಡ ಅಲ್ಲೇ ಇರ್ತದೆ. ರಾಫ್ಟಿಂಗ್ ಮಾಡೋದಿದ್ದರೆ ನೀವು ಎಕ್ಸ್ಟ್ರಾ ಪೇ ಮಾಡಬೇಕು, ಅದು ಪ್ಯಾಕೇಜಲ್ಲಿ ಬರೋದಿಲ್ಲ, ಅಂದರೆ ನಿಮ್ಮ ಈ ರೆಸಾರ್ಟ್ ಪ್ಯಾಕೇಜಲ್ಲಿ ಬರೋದಿಲ್ಲ. ಸೊ ನಿಮಗೆ ಟೈಮ್ ಸೇವ್ ಆಗಬೇಕು ಅಂತ ಇದ್ದರೆ ಐ ವುಡ್ ಸಜೆಸ್ಟ್ ಬೈಸನ್ನು ಅಥವಾ ಕಾಳಿ ಅಡ್ವೆಂಚರ್ ಕ್ಯಾಂಪು. ಸೊ ಅಲ್ಲಿ ನೀವು ಬುಕ್ ಮಾಡಿ, ಯಾಕಂತಂದರೆ ನಿಮಗೆ ರೂಮ್ ಹೊರಗಡೆ ಬಂದ ಕೂಡಲೇ ವಾಟರ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡ್ಬೋದು. ಯಾಕಂತಂದರೆ ಅದು ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದಾರೆ ಆ ರೆಸಾರ್ಟ್ಗಳಲ್ಲಿ ವಾಟರ್ ಆ್ಯಕ್ಟಿವಿಟಿ ಮಾಡಲಿಕ್ಕೆ. ಇಲ್ಲೆಲ್ಲ ಪರ್ಮಿಷನ್ ಇಲ್ಲ, ಇದು ಪ್ರೈವೇಟ್ ರೆಸಾರ್ಟ್ಸ್ ಅಲ್ವಾ. ಸೊ ಇವಾಗ ಕಾರಲ್ಲಿ ಅಲ್ಲಿ ತನಕ ಹೋಗಬೇಕು. ಗಣೇಶ್ ಗುಡಿ ಹತ್ರ ಆಗ್ತದೆ ಬೈಸನ್. ನಾಯಿ ಅಟ್ಲೀಸ್ಟ್ ಹ್ಞೂ ಅಂತಾದ್ರೂ ಹೇಳ, ನಾಯಿಗಳು ಹ್ಞೂ ಅಂತಾದ್ರೂ ಹೇಳ. ಹ್ಞೂ ಎಸ್, ಹೋಗುವ. ಹಿಂದೆ ನಾಯಿದೆ, ಹುಷಾರು. ಡಿಸಾಸ್ಟರ್ ಅಂದರೆ ಇದಕ್ಕೆ ಹೇಳೋದು. ರಾಫ್ಟಿಂಗ್ ಇವತ್ತಿಲ್ಲಂತೆ, ಸಾವು. ಕಳೆದ 8 ದಿನಗಳಿಂದ ರಾಫ್ಟಿಂಗ್ ಇತ್ತು. ಇವತ್ತು ಅಲ್ಲಿ ನೀರು ಬಿಟ್ಟಿಲ್ಲ ಅಂತೆ ಡ್ಯಾಮಿಂದ, ಸೊ ನೀರಿನ ಮಟ್ಟ ಕಡಿಮೆ ಇದೆ. ನೋ ರಾಫ್ಟಿಂಗ್ ಟುಡೇ. ದಾಂಡೇಲಿಗೆ ಬಂದೆ ಅಂತಕ್ಕೆ ಮಾರೈತಿ, ಹಾಗಾದರೆ ಫೇಮಸ್ ರಾಫ್ಟಿಂಗ್ ಇಲ್ಲಿ. ಹಾಂ, ಹೀಗೆಲ್ಲ ಆದರೆ ಎಲ್ಲ ನಮ್ಮ ಹತ್ರ ಅಲ್ಲ, ಎಲ್ಲರೂ ಸಹ ಬೈಕತ್ತಾ ಇದ್ದಾರೆ. ಕರ್ಮ. ಅದು ಕನ್ನಡಕ ತೆಗಿಬೋದಾ ಅಂತ ತಲೆ ಹಾಳಾಯ್ತಾ? ತಲೆ ಹಾಳಾಯ್ತಾ? ತೋರಿಸ್ತೇನೆ ಎಂತ ಜನ ಸಾಗರ ಮಾರ. ಏನಂತ ಸಬ್ಸ್ಕ್ರೈಬರ್ಸ್ ಅಂತ ಇವರು, ಹಾಯ್ ಹೇಳಿ. ಓಹೋ, ನಾನು ಹೇಳ್ದಾಗೆ ಎಲ್ಲ ಬೋಟಿಂಗ್ ಮಾಡ್ತಿದ್ದಾರೆ. ವೆರಿ ಗುಡ್, ವೆರಿ ಗುಡ್. ಯಾವ ತರ ಕ್ವೆಶ್ಚನ್ ಕೇಳ್ಬಿಟ್ಟೆ. ವೀಕೆಂಡ್, ಸೊ ಜನ ಜಾಸ್ತಿ, ರಾಫ್ಟಿಂಗ್ ಇಲ್ಲ, ಮತ್ತು ಕ್ಲೀನ್ಲಿನೆಸ್ ಇಲ್ಲ ಮಾರ. ಅದು ರಿವ್ಯೂ ಹೇಳಿದ್ದು ನಿಜ.
ನಂಗೆ ಅಷ್ಟು ವಾವ್ ಅಂತ ಅನ್ನಿಸ್ಲಿಲ್ಲ, ಬಟ್ ಕೆಲವರಿಗೆ ವಾವ್ ಅಂತ ಅನ್ನಿಸ್ಬೋದು. ರಾಫ್ಟಿಂಗ್ ಎಲ್ಲ ಇದ್ದರೆ ಅದು ಮಜಾನೇ ಬೇರೆ. ಮೇನ್ ಹೈಲೈಟ್ ದಾಂಡೇಲಿದು ಏನಂತಂದರೆ ರಾಫ್ಟಿಂಗ್, ರಿವರ್ ರಾಫ್ಟಿಂಗ್ ಅದಿರಲಿಲ್ಲ. ಸೊ ಆಬ್ವಿಯಸ್ಲಿ ಡಿಸಪಾಯಿಂಟ್ ಆಗೇ ಆಗಬೇಕು ಅಲ್ವಾ. ಬಟ್ ಇರೋದ್ರಲ್ಲಿ ಖುಷಿ ಏನಂತಂದರೆ ನಾವು ಬೋಟಿಂಗ್ ಮಾಡಿದ್ವಿ, ಅದರಲ್ಲಿ ಇವರು ದಾವಣಗೆರೆಯವರಿದ್ದರು, ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ ಅಂತೆ. ಸೊ ಅವ್ರ ಜೊತೆ ಬೋಟಿಂಗ್ ಮಾಡಿದ್ದು ನಮಗೆ ಏನು ಬೋರ್ ಅಂತ ಅನ್ನಿಸ್ಲಿಲ್ಲ. ಈಗ ಎಂಥ ತಿನ್ಕೊಂಡು ಹೋಗುವ ಮರೀತಿ. ಸೊ ಇವತ್ತು ಫಸ್ಟ್ ಡೇ ಇನ್ನು ದಾಂಡೇಲಿ ಹೇಗೆ ಇತ್ತು? ನಾಟ್ ಬ್ಯಾಡ್, ಬಟ್ ಆವ್ರೇಜ್ ಡೇನೆ ಅಲ್ಲ, ಬೆಸ್ಟ್ ಡೇ. ಹಾಂ, ರಾಫ್ಟಿಂಗೇ ಇಲ್ಲ, ಅಲ್ಲೇ ಡಮಾರ್ ಆಯ್ತಲ್ಲ. ರೆಸಾರ್ಟ್ ಓಕೆ ಓಕೆ ಒಳ್ಳೆ ಉಂಟು, ಅಂದರೆ ಓಕೆ, ಓ ಮೈ ಗಾಡ್ ಅಂತಲ್ಲ, ಬಟ್ ರೆಸಾರ್ಟ್ ಥರ ಫೀಲ್ ಬರಲ್ಲ. ಹಾಂ, ರೆಸಾರ್ಟ್ ಥರ ಫೀಲ್ ಬರೋದಿಲ್ಲ. ಬಟ್ ಬೈಸನ್ಗೆ ಹೋಗಿದ್ದು ಒಳ್ಳೆದಾಯ್ತು ಮಲಿಕ್ಕೆ. ಹೌದು, ಎಂಥ ಗಲೀಜು, ಟೈಮ್ ಸೇವ್ ಆಗ್ತದೆ ಬಿಟ್ಟರೆ ಗಲೀಜು ರೆಸಾರ್ಟ್. ಬೈಸನ್ ಅವರೇ ಬೇಜಾರಾದ್ರೆ ಪರವಾಗಿಲ್ಲ, ಬಟ್ ಫ್ಯಾಕ್ಟ್ ಗಲೀಜಿತ್ತು, ತುಂಬ ಗಲೀಜಿತ್ತು ಬೈಸನ್. ಈಗ ನಿಮ್ಗೆ ಕಾಣ್ತಾ ಉಂಟಲ್ಲ ಮೌಳಂಗಿ ಇಕೋ ಪಾರ್ಕ್, ಅದರ ಎದುರುಗಡೆಯೇ ಇರೋದು, ಅಂದರೆ ಅದರ ಪಕ್ಕವೇ ಇರೋದು ನಮ್ಮ ರೆಸಾರ್ಟ್. ಅಲ್ಲಿ ಆ್ಯಕ್ಚುಲಿ ನಾನು ಈಗ ಕೇಳಿದೆ ಅದು ಯಾಕೆ, ಅದು ಏನು ವಿಶೇಷ ಆ ಪಾರ್ಕಿದು ಅಂತ. ಎಂಟ್ರಿ ಫೀಸ್ ಉಂಟಂತೆ, ಅದರ ಒಳಗೆ ಹೋದರೆ ನಿಮಗೆ ಕಯಾಕಿಂಗು ಬೋಟಿಂಗ್ ಎಲ್ಲ ಮಾಡ್ಬೋದು. ನಾನು ಇಲ್ಲಿ ಹೋಗೋದು ಬಿಟ್ಟು ನಮಗೆ ಫ್ರೀಯಾಗಿ ಅಲ್ಲಿ ಸಿಗ್ತದೆ ಅಂತ 25 ಕಿಲೋಮೀಟ್ರು ಓಡಿಸ್ಕೊಂಡು ಬೈಸನಿಗೆ ಹೋಗಿದ್ದೆ, ಆ ಕೊಚ್ಚೆಗೆ. ಅದಕ್ಕಿಂತ ಇಲ್ಲೇ ಮಾಡ್ಬೋದಿತ್ತು. ಕೆಲವೊಂದ್ಸಲ ಅದಕ್ಕೆ ಹೇಳೋದು ಓವರ್ ಸ್ಮಾರ್ಟ್ ಆಗಬಾರ್ದು ಅಂತ, ಕಾಮನ್ ಸೆನ್ಸ್ ಇರಬೇಕು ಅಂತ. ನಮಗೆ ಇಲ್ಲ, ಎಂತ ಮಾಡೋದು, ಇಲ್ಲೇ ಉಂಟು ಮಾರೆ ಬೋಟಿಂಗ್ ಕಯಾಕಿಂಗ್. ನಾನು ಇದನ್ನು ಬಿಟ್ಟು ಅಲ್ಲಿ ಹೋಗಿದ್ದೇನೆ, ಎಲ್ಲರೂ ಸಹ ಇಲ್ಲಿ ಬರ್ತಿದ್ದಾರೆ ಬಸ್ ಮಾಡಿಕೊಂಡು, ನಾನು ಅಲ್ಲಿ ಹೋಗಿದ್ದೇನೆ. ಕರ್ಮ ನೋಡಿ, ನಮ್ಮ ರೆಸಾರ್ಟ್ ಇಲ್ಲೇ ಇರೋದು, ಅದರ ಎದುರುಗಡೆ ಉಂಟು. ನಮ್ಮ ಮೇಡಮ್ ಎಂತ ಹೇಳ್ತಿದ್ದಾಳೆ, ಎಂತ ಮೇಡಮ್, ಜಿಂಕೆಯ ಇಲ್ಲಿ? ವಾರೇ ವಾ, ಓ ಮೈ ಗಾಡ್, ಸೋ ಬ್ಯೂಟಿಫುಲ್. ಇಷ್ಟು ಹತ್ತಿರದಲ್ಲಿ ಬಿಟ್ಟಿಯಾಗಿ ಸಫಾರಿ ಮಾಡಿದೆ ನಮಗೆ ಜಿಂಕೆ ಕಾಣ್ತಾ ಉಂಟು. ನಾವೆಲ್ಲಿದ್ದೇವೆ ಗೊತ್ತುಂಟ, ನಾವಿಲ್ಲಿದ್ದೇವೆ. ರೈನ್ ಡ್ಯಾನ್ಸ್ ಸ್ಟಾರ್ಟ್ ಆಗಿದೆ. ಓಕೆ, ಡಿನ್ನರ್ ಆದಮೇಲೆ ಕ್ಯಾಂಪ್ ಫೈರ್ ಕೂಡ ಇತ್ತು. ಇದನ್ನೆಲ್ಲ ಮುಗಿಸ್ಕೊಂಡು ಅಂಚ್ ರೆಸಾರ್ಟಲ್ಲಿ ನಮ್ಮ ಡೇ 1 ಕಂಪ್ಲೀಟ್ ಆಗ್ತಾ ಇದೆ. ನಾಳೆ ಬೆಳಿಗ್ಗೆ ಚೆಕ್ಔಟ್ ಆಗಿ ಇಲ್ಲಿಂದ ದೂದ್ ಸಾಗರಿಗೆ ಹೋಗ್ತೇವೆ. ಸೊ ದೂದ್ ಸಾಗರಿದು ಸಪ್ರೇಟ್ ವ್ಲಾಗ್ ಇರ್ತದೆ. ಸೊ ಹೋಪ್ಫುಲಿ ಯು ಎಂಜಾಯ್ಡ್ ದಿಸ್ ಮಿನಿ ವ್ಲಾಗ್. ಅದೇ ನಿಮಗೆ ರಿವರ್ ರಾಫ್ಟಿಂಗ್ ಬೇಕು, ಟೈಮ್ ಸೇವ್ ಆಗಬೇಕು ಅಂತಂದರೆ ಗಣೇಶ್ ಗುಡಿ ಹತ್ತಿರದ ಯಾವುದಾದ್ರೂ ರೆಸಾರ್ಟಲ್ಲಿ ನೀವು ಉಳ್ಕೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೇನೆ. ದೂರ ಪರವಾಗಿಲ್ಲ, ಬಟ್ ನಮಗೆ ಒಂಥರ ಎಂತ ಹೇಳೋದು, ವೆರಿ ಕ್ಲೀನ್ಲಿ ರೆಸಾರ್ಟ್ ಬೇಕು, ಒಂಥರ ಫ್ಯಾಮಿಲಿ ಹೋಗುವಂಥ ರೆಸಾರ್ಟ್ ಬೇಕು ಅಂತಂದರೆ ಡೆಫಿನೆಟ್ಲಿ ಅಂಚ್ ಈಸ್ ಅ ವೆರಿ ಗುಡ್ ರೆಸಾರ್ಟು. ನಿಮಗೆ ಪ್ರೈಸಿಂಗ್ ವೇರಿ ಆಗ್ತದೆ, ನಿಮಗೆ ಯಾವ ಸೀಸನಲ್ಲಿ ನೀವು ಹೋಗ್ತೀರಾ ಅದ್ರ ಮೇಲೆ ನಿಮಗೆ ಪ್ರೈಸ್ ವೇರಿ ಆಗ್ತದೆ. ನಮ್ಗೆ ಇಷ್ಟ ಆಯಿತು. ಎಟ್ ದ ಎಂಡ್ ವಿ ಎಂಜಾಯ್ಡ್ ಹಿಯರ್. ಸೊ ನಾಳೆ ಬೆಳಿಗ್ಗೆ ಚೆಕ್ಔಟ್ ಆಗ್ತೇವೆ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಎಲ್ರಿಗೂ ಹಂಚಿ ಹರಡಿ. ಹಾಗೆಯೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್ ಒತ್ತಿ. ಸರಿ, ಹಾಗಿದ್ರೆ ಬರುವ. ನಮಸ್ಕಾರ.